ಸ್ನೇಹಿತರೆ ನಾವೀಗ ಕೆಳದಿ ರಾಮೇಶ್ವರ ದೇವಸ್ಥಾನದ ಒಳ ಆವರಣವನ್ನು ಪ್ರವೇಶ ಮಾಡಿದ್ದೀವಿ. ಜೊತೆಗೆ ವಿಜಯನಗರ ಪತನ ಆಗೋಕೆ ಶುರುವಾಗಿರುತ್ತೆ. ಮಹಿಳೆಯರು ಕಾಣಿಸ್ತಿದಾರಲ್ಲ, ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಸಡನ್ ಆಗಿ ನಮಗೆ ಮೂರ್ತಿ ಕಣ್ಣಿಗೆ ಕಂಡುಬಿಡುತ್ತು. ಕೆಳದಿ ಶಿವಪ್ಪ ನಾಯಕ ಕೇವಲ ಪೋರ್ಚುಗೀಸರನ್ನ ಸೋಲಿಸಿದ ಮಾತ್ರ ಅಲ್ಲ, ಎರಡೆರಡು ಗೋಪುರ ಇದೆ ಇಲ್ಲಿ. ರಥನೋ ಅಥವಾ ಬೇರೆ ಬೇರೆ ಗುಡಿಗಳ ವಿನ್ಯಾಸನೋ ಗೊತ್ತಾಗ್ತಾ ಇಲ್ಲ. ಗಂಡ ಬೇರುಂಡ ಇದ್ರಲ್ಲಿ ನೀರಿದೆಯಾ? ಸ್ನೇಹಿತರೆ ನಾವೀಗ ಕೆಳದಿ ರಾಮೇಶ್ವರ ದೇವಸ್ಥಾನವನ್ನು ತಲುಪಿದ್ದೀವಿ. ಅದರ ಹೊರಭಾಗದಲ್ಲಿ ನಾವಿದ್ದೀವಿ. ಒಳಗೆ ಹೋಗ್ತೀವಿ, ನಿಮಗೆ ಕೆಳದಿ ರಾಮೇಶ್ವರ ದೇವಸ್ಥಾನವನ್ನು ತೋರಿಸ್ತೀವಿ. ಕೆಳದಿ ನಾಯಕ ಅರಸರ ಚರಿತ್ರೆಯನ್ನು ಕೂಡ ಒಂದಷ್ಟು ನಿಮಗೆ ದೇವಸ್ಥಾನ ತೋರಿಸ್ತಾ ವಾಸ್ತುಶಿಲ್ಪವನ್ನು ಆ ವಾಸ್ತು ಶೈಲಿಯ ಶ್ರೀಮಂತಿಕೆಯನ್ನು ತೋರಿಸ್ತಾ ನಿಮಗೆ ಹೇಳ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸ್ನೇಹಿತರೆ ನಾವೀಗ ಕೆಳದಿ ರಾಮೇಶ್ವರ ದೇವಸ್ಥಾನದ ಒಳ ಆವರಣವನ್ನು ಪ್ರವೇಶ ಮಾಡಿದ್ದೀವಿ. ನೀವು ನೋಡಬಹುದು ಎಷ್ಟು ಅದ್ಭುತ ಕಲಾಕೃತಿ ನಿಮ್ಮ ಕಣ್ಣಿಗೆ ಕಾಣುತ್ತೆ, ಎಷ್ಟು ಅದ್ಭುತ ವಾಸ್ತುಶಿಲ್ಪ ನಿಮ್ಮ ಕಣ್ಣಿಗೆ ಕಾಣುತ್ತೆ ಅಂತ. ಸಂಪೂರ್ಣವಾಗಿ ಕಲ್ಲಿನಿಂದ ಮಾಡಿರೋ ದೇವಸ್ಥಾನ, ದೇವಸ್ಥಾನದ ಹೊರ ಆವರಣದಲ್ಲಿರುವಂತಹ ಸುಂದರ ರಚನೆಗಳು. ಇಲ್ಲಿ ನೋಡಿ, ಇಲ್ಲೊಂದು ಶಿವಲಿಂಗ ಇದೆ ಒಂದು ಮಂಟಪದಲ್ಲಿ. ಆನಂತರ ಇದು ನೋಡಿ, ಲುಕ್ ಅಟ್ ದಿಸ್, ಯಾವ ರೀತಿ ಇದನ್ನು ಕಲ್ಲಿನಲ್ಲಿ ಕೆತ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದರ ಒಳಗೇನೆ ಕೆಳದಿ ರಾಮೇಶ್ವರ ದೇವರಿರೋದು. ರಾಮೇಶ್ವರ ದೇವರ ಜೊತೆಗೆ ಪಾರ್ವತಮ್ಮ ದೇವರು, ಹಾಗೆ ಮಹಾಗಣಪತಿ, ವೀರಭದ್ರ, ಇಷ್ಟು ದೇವರು ಇದರೊಳಗಡೆ ಇದ್ದಾರೆ. ಇದರ ಹೊರಭಾಗದಲ್ಲಿರೋ ವಾಸ್ತುಶಿಲ್ಪವನ್ನು ನೀವು ಗಮನಿಸ್ಬೋದು. ನಿಮಗೆ ಕೆಳದಿ ರಾಜ್ಯದಲ್ಲಿ ಎಲ್ಲೇ ಓಡಾಡಿದ್ರು ಕೂಡ, ಅಂದರೆ ಆಗಿನ ಕಾಲದಲ್ಲಿ 1499 ನೆಕ್ಸ್ಟ್ 250 ವರ್ಷಗಳ ಕಾಲ ಕೆಳದಿ ರಾಜರಿದ್ದರಲ್ಲ, ಅವರ ಆಳ್ವಿಕೆ ಇತ್ತಪ್ಪ, ಅವರ ಕಾಲದ ಯಾವುದೇ ನೀವು ಇತಿಹಾಸ ಪ್ರಸಿದ್ಧ ಸ್ಥಳಗಳನ್ನು ತೆಗೆದು ನೋಡಿ, ನಿಮಗೆ ಅಲ್ಲಿ ಶಿವಲಿಂಗ ಮತ್ತು ಶಿವನಿಗೆ ಸಂಬಂಧಪಟ್ಟ, ಶಿವಲಿಂಗಕ್ಕೆ ಸಂಬಂಧಪಟ್ಟಂಥ ಉಪಸ್ಥಿತಿ ಎದ್ದು ಕಾಣುತ್ತೆ. ಯಾಕೆ ಅಂತ ಹೇಳಿದ್ರೆ, ಕೆಳದಿಯ ನಾಯಕ ಅರಸರಿದಾರಲ್ಲ, ಅವರು ಲಿಂಗಾಯತಿಸಮ್ನ ಅಥವಾ ಶೈವತ್ವವನ್ನು ಅದನ್ನು ಅನುಸರಿಸುವರಾಗಿದ್ದರು. ಹಾಗಂತ ಉಳಿದ ಸಂಪ್ರದಾಯಗಳಿಗೆ, ವೈಷ್ಣವರಿಗೆ ಅಥವಾ ಬೇರೆ ಧರ್ಮಗಳಿಗೆ ಅವರು ಬೆಳೆಸಲಿಲ್ಲ ಅಂತಲ್ಲ, ಸಪೋರ್ಟ್ ಮಾಡಿದರು. ಆದರೂ ಕೂಡ ಪ್ರಮುಖವಾಗಿ ಅವರು ಶಿವರ ಆರಾಧಕರಾಗಿದ್ದರು. ಹಾಗಂತ ಅವರು ಲಿಂಗಾಯತರಾಗಿದ್ದರ, ಅದ್ರ ಬಗ್ಗೆ ಮತ್ತೆ ಬೇರೆ ಬೇರೆ ಥಿಯರಿ ಇದೆ. ಯಾಕೆ ಅಂತ ಹೇಳಿದ್ರೆ, ಕೆಳದಿಯ ನಾಯಕ ಅರಸರುಗಳೆಲ್ಲರೂ ಕೂಡ ಅವರು ಹೆಚ್ಚಿನವರು ಜಾತಿಯಿಂದ ಒಕ್ಕಲಿಗರಾಗಿದ್ದರು. ಇನ್ನು ಕೆಲವರು ಬಲಿಜ ಆ ಜಾತಿಗೆ ಸೇರಿದವರಾಗಿದ್ದರು. ಆದರೆ ಅವರು ಅನುಸರಿಸ್ತಾ ಇದ್ದಂತಹ ಪೂಜಾ ವಿಧಾನಗಳು ಅಥವಾ ಅವರ ಧಾರ್ಮಿಕ ವಿಧಿವಿಧಾನಗಳು ಅದು ಲಿಂಗಾಯತ ತತ್ವವನ್ನು ಅನುಸರಿಸ್ತಾ ಇತ್ತು ಅಂತ ನಮಗೆ ಇತಿಹಾಸದಲ್ಲಿ ಉಲ್ಲೇಖ ಸಿಗುತ್ತೆ. ಹಾಗಾಗಿ ನಿಮಗೆ ಅವರ ಕಾಲದ ಎಲ್ಲ ದೇವಸ್ಥಾನಗಳಾಗಿರ್ಬೋದು ಅಥವಾ ಇತಿಹಾಸ ಪ್ರಸಿದ್ಧ ಸ್ಥಳಗಳಾಗಿರ್ಬೋದು, ನಿಮಗೆ ಚಂಪಕ ಸರಸುವಲ್ಲೂ ಕೂಡ ಅದೇ ನಿಮಗೆ ಶಿವಲಿಂಗನೇ ಕಾಣಕ್ಕೆ ಸಿಕ್ಕಿದ್ದು. ನಿಮಗೆ ಶಿವಲಿಂಗ ಎಲ್ಲ ಕಡೆ ನಿಮಗೆ ಹೈಲೈಟಾಗಿ ಕಾಣುತ್ತೆ. ಈ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ನಾವು ನೆಕ್ಸ್ಟ್ ಒಳಗೆ ಹೋದಾಗ ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಈ ಕೆಳದಿಯ ಅರಸರ ವಿಚಾರಕ್ಕೆ ಬಂದಾಗ, 1499 ಚೌಡಪ್ಪ ನಾಯಕ ಅನ್ನೋ ಅರಸರು ಈ ರಾಜಮನೆತನವನ್ನು ಅಥವಾ ಈ ಡೈನಾಸ್ಟಿಯನ್ನು ಆರಂಭ ಮಾಡಿದ್ರು. ಹೇಗೆ ಆರಂಭದಲ್ಲಿ ಹೇಗಿತ್ತು, ಆರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯ ಇತ್ತಲ್ಲ, ಅದರ ಅಧೀನದಲ್ಲಿ ಒಂದಷ್ಟು ಪ್ರದೇಶಗಳನ್ನು ಸೇರಿಸ್ಕೊಂಡು, ಒಂದು 8-9 ಹಳ್ಳಿಗಳನ್ನು ಸೇರಿಸ್ಕೊಂಡು, ಹಳ್ಳಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು 8-9 ಪ್ರದೇಶಗಳನ್ನು ಸೇರಿಸ್ಕೊಂಡು ಈ ಕೆಳದಿ ಅರಸೊತ್ತಿಗೆ ಆರಂಭ ಆಯಿತು. ಆದರೆ ನಂತರದಲ್ಲಿ ಕೆಳದಿ ಹಿರಿಯ ವೆಂಕಟಪ್ಪ ನಾಯಕ, ಅದಾದ ನಂತರ ಕೆಳದಿ ಶಿವಪ್ಪ ನಾಯಕ, ಇವರ ಅವಧಿಯಲ್ಲಿ ಈ ವಿಜಯನಗರ ರಾಜರ ಗ್ರಿಪ್ನಿಂದ ಹೊರಗೆ ಬಂದು, ಅಷ್ಟೊತ್ತಿಗೆ ವಿಜಯನಗರ ಪತನ ಆಗೋಕ್ಕೆ ಶುರುವಾಗಿರುತ್ತೆ, ಅದರ ಗ್ರಿಪ್ನಿಂದ ಹೊರಬಂದು ಸ್ವತಂತ್ರ ಒಂದು ಇಂಡಿಪೆಂಡೆಂಟ್ ರಾಜ್ಯವನ್ನು ಕೆಳದಿಯ ಅರಸರು ಸ್ಥಾಪನೆ ಮಾಡ್ತಾ ಹೋದರು. ಇನ್ನು ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲೊಂದು ಸ್ತಂಭ ಇದೆ, ಕಲ್ಲಿನ ಸ್ತಂಭ, ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣ ಮಾಡಿ ನಿಲ್ಲಿಸಿರುವಂಥ ಸ್ತಂಭ. ಇದರಲ್ಲೂ ಕೂಡ ನಿಮಗೆ ಕಲ್ಲಿನ ಕೆತ್ತನೆಗಳು ನೀವು ನೋಡ್ಬೋದು. ಇಲ್ಲಿ ಗಣಪತಿ ದೇವರಿದ್ದಾರೆ, ಆದರೆ ಕೆಳಗಡೆ ಇರುವಂಥ ಇಲ್ಲಿ ಮಹಿಳೆಯರು ಕಾಣಿಸ್ತಿದ್ದಾರಲ್ಲ, ಇಲ್ಲಿ ಇರುವಂಥವ್ರು ಗೊತ್ತಿಲ್ಲ ನಮಗೆ, ಕ್ಲಾರಿಟಿ ಇಲ್ಲ ಇದ್ರ ಬಗ್ಗೆ. ಇಲ್ಲಿ ಕೆಲಸ ಮಾಡೋರು ಹೇಳಿದ್ರು ಇವರು ಕೆಳದಿಯ ಚೆನ್ನಮ್ಮ ಅಂತ, ಇದು ಅವರ ಸೇವಕಿಯರು ಅಂತ. ಕೆಳದಿಯ ಚೆನ್ನಮ್ಮ ಯಾರು? ಕೆಳದಿಯ ಅರಸರು ಮತ್ತು ಅರಸಿಯರಲ್ಲಿ, ರಾಜರಾಣಿಯರಲ್ಲಿ ಪ್ರಮುಖ ಹೆಸರು ಕೆಳದಿಯ ಚೆನ್ನಮ್ಮ. ಸುಮಾರು 25 ವರ್ಷ ಇವರು ಕೂಡ ಕೆಳದಿಯನ್ನು ಆಳಿದ್ದಾರೆ. ಟೋಟಲ್ ಇಡೀ ಕೆಳದಿ ರಾಜ ಸಂತತಿಯಲ್ಲಿ ಆರಂಭ ಮಾಡಿದ ಚೌಡಪ್ಪ ನಾಯಕ, ಅದಾದ ನಂತರ ಹಿರಿಯ ವೆಂಕಟಪ್ಪ ನಾಯಕ, ಅದಾದ ಮೇಲೆ ಕೆಳದಿ ಶಿವಪ್ಪ ನಾಯಕ, ಹಾಗೆ ಇವರು ಕೆಳದಿ ಚೆನ್ನಮ್ಮ, ಹಾಗೂ ಕಟ್ಟ ಕಡೆಯ ರೂಲರ್ ಯಾರು?
ರಾಣಿ ವೀರಮ್ಮಾಜಿ ಅವ್ರು ಲಾಸ್ಟ್. ಅದಾದಮೇಲೆ 1763-65 ಹೊತ್ತಿಗೆ 1763 ಆ ಟೈಮ್ನಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಹೈದರಾಲಿಯ ಯುಗ ಆರಂಭ ಆಗಿರುತ್ತೆ. ಅವರು ದಾಳಿ ಮಾಡಿ ಅವ್ರನ್ನ ಸೋಲಿಸಿ ಕೆಳದಿಯನ್ನು ಮೈಸೂರು ಸಂಸ್ಥಾನಕ್ಕೆ ಸೇರಿಸ್ಕೊಳ್ತಾರೆ. ಅಲ್ಲಿ ತನಕದ್ರಲ್ಲಿ ಪ್ರಮುಖ ಹೆಸರು ಕೆಳದಿ ಚೆನ್ನಮ್ಮ ಅವ್ರದ್ದು ಕೂಡ. ಈ ಕೆಳದಿಯ ಚೆನ್ನಮ್ಮ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ಕೆಳದಿಯನ್ನು ಪ್ರವೇಶ ಮಾಡ್ತಿದ್ದ ಹಾಗೆ ಅಲ್ಲಿ ಒಂದು ಬೃಹದಾಕಾರದ ಕೆಳದಿ ಚೆನ್ನಮ್ಮರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಿಲ್ಲಿಸಿದ್ದಾರೆ. ತುಂಬ ದೊಡ್ಡ ಎತ್ತರದ ಸ್ಮಾರಕವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾವು ಒಂದಷ್ಟು ರೆಕಾರ್ಡಿಂಗ್ಸ್ ಮಾಡ್ಕೊಂಡು ಬಂದಿದ್ದೀವಿ, ನಿಮ್ಗೆ ತೋರಿಸ್ತೀವಿ ನೋಡಿ. ಫ್ರೆಂಡ್ಸ್, ನಾವು ಕೆಳದಿಗೆ ಹೋಗ್ತಿದ್ದಾಗ ಕೆಳದಿ ರೋಡ್ನಲ್ಲಿ ಕೆಳದಿಯನ್ನು ಪ್ರವೇಶ ಮಾಡ್ತಿದ್ದ ಸಂದರ್ಭದಲ್ಲಿ ನೋಡಿ, ಅಲ್ಲಿ ನಿಮಗೆ ಕಾಣುತ್ತೆ ಕೆಳದಿ ಅಂತ ಬೋರ್ಡ್. ಕೆಳದಿಯನ್ನು ಪ್ರವೇಶ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಮಗೆ ಈ ಮೂರ್ತಿ ಕಾಣ್ತು. ನಾವು ರಿಸರ್ಚ್ ಮಾಡಿದಾಗ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಕೆಳದಿ ಚೆನ್ನಮ್ಮರ ಮೂರ್ತಿ ಇದೆ ಇಲ್ಲಿ ಅಂತ ನಮಗೆ ಗೊತ್ತಾಗಿತ್ತು. ಆದರೆ ದಾರಿಲಿ ಬರ್ತಿರ್ಬೇಕಾದ್ರೆ ಸಡನ್ನಾಗಿ ನಮಗೆ ಮೂರ್ತಿ ಕಣ್ಣಿಗೆ ಕಂಡುಬಿಡ್ತು. ಓ, ಇದೇ ಮೂರ್ತಿ ಅಲ್ವಾ ಅಂತ ನಾವು ಇಳಿದು ಇಲ್ಲಿ ಅದನ್ನು ನೋಡೋಣ ಅಂತ ಬಂದ್ವಿ, ನಿಮಗೂ ಕೂಡ ತೋರಿಸೋಣ ಅಂತ. ಇದು ಇತ್ತೀಚೆಗೆ ಸ್ಥಾಪನೆ ಮಾಡಿರೋದು ನೋಡಿ, ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಕೆಳದಿ ರಾಣಿ ಚೆನ್ನಮ್ಮಾಜಿ ಅಂತ ಹಾಕಿದ್ದಾರೆ ಹೆಸರು. ಕಿತ್ತೂರು ಚೆನ್ನಮ್ಮ ಇದಾರಲ್ಲ ಅವ್ರು ಬೇರೆ, ಇದು ಕೆಳದಿಯ ರಾಣಿ ಚೆನ್ನಮ್ಮ ಅವರು. ಅವ್ರ ಬಗ್ಗೆ ಇಲ್ಲಿ ಹಾಕಿದ್ದಾರೆ ನೋಡಿ. ಭಾರತೀಯ ಇತಿಹಾಸದಲ್ಲಿ ಶೌರ್ಯಕ್ಕೆ ಹೆಸರಾದ ರಾಣಿಯರಲ್ಲಿ ಕ್ರಿಸ್ತಶಕ 1672 1698 25 ವರ್ಷಕ್ಕೂ ಅಧಿಕ ಕಾಲ ಈ ಚೆನ್ನಮ್ಮಾಜಿ ಆಡಳಿತವನ್ನು ನಡೆಸಿರ್ತಾರೆ. ಇವರು ಕೋಟಿಪುರದ ಸಿದ್ದಶೆಟ್ಟರ ಮಗಳು, ಸೋಮಶೇಖರ ನಾಯಕರ ಹೆಂಡತಿ, ಶಿವಪ್ಪ ನಾಯಕ, ಕೆಳದಿ ಶಿವಪ್ಪ ನಾಯಕ ಇಡೀ ಕೆಳದಿ ನಾಯಕರುಗಳಲ್ಲೇ, ಆ ರಾಜರುಗಳಲ್ಲೇ ಅತ್ಯಂತ ವಾರಿಯರ್ ಕಿಂಗ್, ತುಂಬ ಜೋರು ಹಾಗೂ ವಿಸ್ತರಣೆ ಮಾಡಿದ ಹಾಗೂ ಯಶಸ್ವಿಯಾಗಿ ಆಡಳಿತ ನಡೆಸಿದ ರಾಜ ಅಂತ ಕರೆಸ್ಕೊಳ್ತಾರೆ. ಅವರ ಸೊಸೆ ಈ ಚೆನ್ನಮ್ಮಾಜಿಯವರು, ಸೋಮಶೇಖರ ನಾಯಕರ ಪತ್ನಿ. ತನ್ನ ಗಂಡ ಕೊಲೆಯಾಗಿ ರಾಜ್ಯವು ದುಸ್ಥಿತಿಗೆ ಬಂದಾಗ ತಾನು ಸಹಗಮನ ಮಾಡದೆ ಕೆಳದಿ ರಾಜ್ಯದ ಅಧಿಕಾರ ವಹಿಸಿಕೊಂಡು ಶತ್ರುಗಳ ಆಡಳಿತದ ದುರಾಸೆ ಮಣ್ಣು ಮಾಡಿದವರು ಇವರು. ಆ ರೀತಿ ಬರೆದಿದ್ದಾರೆ ಅಲ್ಲಿ ಇತಿಹಾಸವನ್ನು. ಶಿವಾಜಿಯ ಪುತ್ರ ರಾಜ ರಾಮ ಇದಾರಲ್ಲ, ಮೊಘಲ್ ಚಕ್ರವರ್ತಿ ಔರಂಗಜೇಬ್ ದಾಳಿ ಮಾಡಿದಾಗ ಅವರಿಗೆ ಇಲ್ಲಿ ಆಶ್ರಯವನ್ನು ಕೊಟ್ಟಿದ್ದರಂತೆ. ಶೃಂಗೇರಿ, ಕಿಗ್ಗ ಹೀಗೆ ಹಲವು ಮಠ ದೇವಸ್ಥಾನಗಳಿಗೆ ದಾನದತ್ತಿಯನ್ನು ಕೆಳದಿ ಚೆನ್ನಮ್ಮ ಕೊಟ್ಟರಂತೆ. ಕೃಷಿ, ಶಿಕ್ಷಣ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮೊದಲಾದ ಕೆಲಸಗಳನ್ನು ನಿರ್ವಹಿಸುವ ಮೂಲಕ ಭಾರತೀಯ ಇತಿಹಾಸದಲ್ಲಿ ಇವರು ತನ್ನದೇ ಛಾಪನ್ನು ಮೂಡಿಸಿದ್ದಾರೆ ಅಂತ ಇದರಲ್ಲಿ ಇತಿಹಾಸದ ಕೆಲ ತುಣುಕುಗಳನ್ನು ಹಾಕಿದ್ದಾರೆ. ಕೆಳದಿ ಚೆನ್ನಮ್ಮನ ನೀಟಾಗಿ ನೋಡಿ ನೀವು, ಬಂಗಾರದ ಬಣ್ಣದ ಕುದುರೆ ಮೇಲೆ ಏರಿರುವ ವಾರಿಯರ್ ಕ್ವೀನ್ ರೀತಿಯ ಲುಕ್ ಇದೆ ಇಲ್ಲಿ. ಕೈಯಲ್ಲಿ ಕತ್ತಿಯನ್ನು ಹಿಡ್ಕೊಂಡಿದ್ದಾರೆ, ತಲವಾರನ್ನು ಹಿಡ್ಕೊಂಡಿದ್ದಾರೆ, ಖಡ್ಗವನ್ನು. ಇಲ್ಲಿ ಕೆಳದಿ ರಾಜ್ಯದ ಉದಯದ ಬಗ್ಗೆ ಕೂಡ ಒಂದಷ್ಟು ಉಲ್ಲೇಖವನ್ನು ಮಾಡಲಾಗಿದೆ, ನೀವು ಆ ಟೆಕ್ಸ್ಟನ್ನು ನೋಡ್ಬೋದು. ಇದ್ರ ಬಗ್ಗೆ ನಾವು ಡೀಟೇಲಾಗಿ ಮುಂದೆ ಹೋಗ್ತಾ ಹೋಗ್ತಾ ಮಾಹಿತಿಯನ್ನು ಕೊಡ್ತೀವಿ. ಸ್ನೇಹಿತರೆ, ಈ ಕೆಳದಿ ರಾಜರುಗಳಲ್ಲಿ ಅತ್ಯಂತ ಪ್ರಮುಖವಾದ ರಾಜ ಅಂದರೆ, ಅಷ್ಟು ರಾಜರಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ರಾಜ ಅಂತ ಹೇಳಿದ್ರೆ ಅದು ಕೆಳದಿಯ ಶಿವಪ್ಪ ನಾಯಕ ಅವರು. ಅವರು 1645 1660 ತನಕ ಸುಮಾರು 15 ವರ್ಷಗಳ ಕಾಲ ಕೆಳದಿಯನ್ನು ಆಳಿದ್ರು. ಅವರ ಸಂದರ್ಭದಲ್ಲಿ ಹಲವಾರು ಯುದ್ಧಗಳಾಯಿತು, ತುಂಬ ಆರ್ಥಿಕ ಸುಧಾರಣೆಗಳನ್ನು ಕೂಡ ಜಾರಿಗೆ ತಂದರು. ಅವ್ರನ್ನ ಶಿಸ್ತಿನ ಶಿವಪ್ಪ ನಾಯಕ ಅಂತಲೇ ಕರೀತಾ ಇದ್ರು. ಅಂದರೆ ತುಂಬ ಶಿಸ್ತು, ಆ ಶಿಸ್ತು ಅಲ್ಲ ಇದು, ಇದು ಶಿಸ್ತು. ಯಾಕೆ ಅಂತ ಹೇಳಿದ್ರೆ ಅವರ ಅಧಿಕಾರಾವಧಿಯಲ್ಲಿ ಸಿಸ್ತ್ ಅನ್ನುವಂಥ ತೆರಿಗೆ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ರು. ಇದೆಲ್ಲ ಅವಾಗ ಮಲೆನಾಡು ಪ್ರದೇಶದಲ್ಲೇ ಜಾಸ್ತಿ ಇತ್ತಲ್ಲ, ಅವರು ಮಲೆನಾಡು ಮತ್ತು ಕರಾವಳಿ ಭಾಗ ಅವರ ಮೇನ್ಲಿ ಅವರ ರಾಜ್ಯ ಇದ್ದಿದ್ದು, ಸ್ವಲ್ಪ ಬಯಲುಸೀಮೆ. ಸೊ ಈ ಇಡೀ ಪ್ರದೇಶದಲ್ಲಿ ಟ್ಯಾಕ್ಸ್ ಸಿಸ್ಟಮನ್ನು ಜಾರಿಗೆ ತಂದಿದ್ದರು ಅವರು. ಉದಾಹರಣೆಗೆ ಇಲ್ಲಿ ಬೇಸಾಯ ಜಾಸ್ತಿ ನಡೀತಾ ಇತ್ತು, ಅದರ ಮೇಲೆ ಟ್ಯಾಕ್ಸ್ ಹಾಕ್ತಾಯಿದ್ರು. ಹಾಗೂ ಕರಾವಳಿಯ ಮೂಲಕ ಈ ಅರಬ್ ರಾಷ್ಟ್ರಗಳೊಂದಿಗೆ ಮಸಾಲೆ ಪದಾರ್ಥಗಳು, ಸಾಂಬಾರ ಪದಾರ್ಥಗಳು, ಅದು ಮಲೆನಾಡಿಂದ ಕರಾವಳಿಗೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇತ್ತು. ಹಾಗಾಗಿ ಒಳ್ಳೆ ಆದಾಯ ಬರ್ತಾ ಇತ್ತು. ಹೀಗಾಗಿ ಸಿಸ್ತ್ ಅನ್ನು ಟ್ಯಾಕ್ಸ್ ರೂಪದಲ್ಲಿ ಅಥವಾ ಸಿಸ್ತ್ ಹೆಸರಿನ ಟ್ಯಾಕ್ಸನ್ನು ಆಗ ಸಂಗ್ರಹ ಮಾಡಲಾಗ್ತಾ ಇತ್ತು. ಕೃಷಿ ಮೇಲೆ ಯಾವ ರೀತಿ ಟ್ಯಾಕ್ಸ್ ಇತ್ತು ಅಂದರೆ, ಎಸ್, ಕೃಷಿ ಮೇಲೆ ಅವಾಗ ಟ್ಯಾಕ್ಸ್ ಇತ್ತು. ಯಾಕಂದರೆ ಕೃಷಿನೇ ಪ್ರಮುಖ ಆದಾಯದ ಮೂಲ ಅಲ್ವ ಅವಾಗ, ಯಾವಾಗಲೂ ಕೂಡ ಅಷ್ಟೇ. ಅವಾಗಂತೂ ಕೇಳೋದೇ ಬೇಡ, ಇಂಡಸ್ಟ್ರಿಯಲ್ಲಿಂದ ಬಂತು ಅವಾಗ ದೊಡ್ಡ ಪ್ರಮಾಣದಲ್ಲಿ ಟ್ಯಾಕ್ಸ್ ಸಂಗ್ರಹ ಆಗಲಿಕ್ಕೆ. ಸೊ ಕೃಷಿ ಮೇಲೆ ಯಾವ ರೀತಿ ಟ್ಯಾಕ್ಸ್ ಹಾಕ್ತಾಯಿದ್ರು ಅಂದರೆ, ಆಯಾ ಪ್ರದೇಶದಲ್ಲಿ ಭೂಮಿಯ ಕ್ವಾಲಿಟಿ ನೋಡಿ ಹಾಕ್ತಾಯಿದ್ರು. ಎಲ್ಲ ಕಡೆ ಕೃಷಿಗೆ ಒಂದೇ ಟ್ಯಾಕ್ಸ್ ಹಾಕ್ತಾ ಇರಲಿಲ್ಲ. ಕೆಲವು ಕಡೆ 1 ಎಕರೆಗೆ ಇಷ್ಟು ಬೆಳೆ ಬರ್ಬೋದು, ಕೆಲವು ಕಡೆ ಇಷ್ಟೇ ಬೆಳೆ ಬರ್ಬೋದು. ಅದನ್ನೆಲ್ಲ ನೋಡಿಕೊಂಡು, ಓಕೆ ಈ ಏರಿಯಾದಲ್ಲಿ ಬೆಳೆ ಕಮ್ಮಿ, ಇಲ್ಲಿ ಕಮ್ಮಿ ಟ್ಯಾಕ್ಸ್, ಅಲ್ಲಿ ಬೆಳೆ ಚೆನ್ನಾಗಿ ಬರ್ತಾನೆ ಜಾಸ್ತಿ ಟ್ಯಾಕ್ಸ್, ಆ ರೀತಿ. ಬಟ್ ಆ ಟ್ಯಾಕ್ಸ್ನ ಟೋಟಲ್ ಅಮೌಂಟ್ ಎಷ್ಟಾಗಿರ್ತಿತ್ತು ಗೊತ್ತಾ? ಒಬ್ಬ ವ್ಯಕ್ತಿ, ಒಬ್ಬ ರೈತ ಬೆಳೆಯುವ ಒಟ್ಟು ಬೆಳೆಯ 1/3 ಟ್ಯಾಕ್ಸ್ ರೂಪದಲ್ಲಿ ಕಲೆಕ್ಟ್ ಆಗಬೇಕು. ಆ ರೀತಿ ಟ್ಯಾಕ್ಸ್ ಸಿಸ್ಟಮನ್ನು ರಚನೆ ಮಾಡಿದರು.
ಅಲ್ಲಿ ಖಂಡಗ ಅಂತ ಹೇಳ್ತಾ ಇದ್ರು. ಬೆಳೆ ಬೆಳೆಯುವ ಅದನ್ನು ಮೆಷರ್ಮೆಂಟ್ ಹೆಂಗಿತ್ತು ಅಂದರೆ ಖಂಡಗಗಳಲ್ಲಿ ಅದನ್ನು ಅಳೆಯಲಾಗ್ತಾ ಇತ್ತು ರೈತರು ಬೆಳೆದ ಬೆಳೆಯನ್ನು. ಅಷ್ಟು ಮಾತ್ರ ಅಲ್ಲ, ಆಗಲೇ ಹೇಳಿದ ಹಾಗೆ ಕರಾವಳಿ ಭಾಗದಲ್ಲೂ ಕೂಡ ಮಂಗಳೂರು, ಕಾರವಾರ, ಈ ಕಡೆ ಈಗ ಕೇರಳದಲ್ಲಿ ಬರುವಂತಹ ಈ ಉತ್ತರ ಮಲಬಾರ್ ಪ್ರದೇಶ ಅಲ್ಲೆಲ್ಲವೂ ಕೂಡ ಕೆಳದೇ ಶಿವಪ್ಪ ನಾಯಕ ದಾಳಿಗಳನ್ನು ಮಾಡಿ ತಮ್ಮ ವಶಕ್ಕೆ ಆ ಪ್ರದೇಶಗಳನ್ನು ತಗೊಂಡಿದ್ರು. ಕರಾವಳಿ ಭಾಗದಲ್ಲಿ ಬರುವಂತಹ ಬೇಕಲ್ ಫೋರ್ಟ್ ಇದೆಯಲ್ಲ, ಅದು ಕೂಡ ಕೆಳದೇ ಶಿವಪ್ಪ ನಾಯಕರೇ ನಿರ್ಮಾಣ ಮಾಡಿದಂತಹ ಕೋಟೆ, ಅವ್ರ ಕಾಲದಲ್ಲಿ ನಿರ್ಮಾಣ ಆಗಿದಂತಹ ಕೋಟೆ ಅದು. ಸೊ ಪೋರ್ಚುಗೀಸರು ಆ ಟೈಮ್ನಲ್ಲಿ ಬ್ರಿಟಿಷರಿಗಿಂತ ಮುಂಚೆ ಪೋರ್ಚುಗೀಸರು ಬಂದ್ರಲ್ಲ ಕರಾವಳಿ ಭಾಗಕ್ಕೆ, ಕರ್ನಾಟಕದ ಕರಾವಳಿ ತೀರದಲ್ಲಿ ಹಲವು ಸಲ ಪೋರ್ಚುಗೀಸರನ್ನು ಸೋಲಿಸ್ತಾರೆ ಕೆಳದಿಯ ನಾಯಕರು. ಅದರಲ್ಲೂ ಕೂಡ ಕೆಳದಿಯ ಶಿವಪ್ಪ ನಾಯಕರ ಅವಧಿಯಲ್ಲೇ ಪೋರ್ಚುಗೀಸರನ್ನು ಒಂದಕ್ಕಿಂತ ಹೆಚ್ಚು ಬಾರಿ ನಾಯಕರು ಕೆಳದಿಯ ನಾಯಕರು ಸೋಲಿಸ್ತಾರೆ. ಆ ಮೂಲಕ ಕಂಪ್ಲೀಟ್ ಕಂಟ್ರೋಲನ್ನು ಸಾಧಿಸ್ತಾರೆ ಈ ಮಲೆನಾಡು ಭಾಗ ಮತ್ತು ಕರಾವಳಿ ಭಾಗದ ಮೇಲೆ, ಹಾಗೂ ಇಲ್ಲಿಂದ ಗಲ್ಫ್ಗೆ ಆಗ್ತಾ ಇದ್ದಂತಹ ವ್ಯಾಪಾರ ವಹಿವಾಟಿನ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾರೆ. ಆ ಮೂಲಕ ಒಳ್ಳೆ ಆದಾಯವನ್ನು ಕೂಡ ರಾಜ್ಯಕ್ಕೆ ಅವ್ರು ಗಳಿಸ್ತಾರೆ. ಕೆಳದಿ ಶಿವಪ್ಪ ನಾಯಕ ಕೇವಲ ಪೋರ್ಚುಗೀಸರನ್ನು ಸೋಲಿಸಿದ್ದು ಮಾತ್ರ ಅಲ್ಲ, ಬಿಜಾಪುರದ ಸುಲ್ತಾನರ ಮೇಲೂ ಕೂಡ ದಾಳಿಯನ್ನು ಮಾಡಿದರು, ಅವ್ರ ಮೇಲೂ ಕೂಡ ಯುದ್ಧವನ್ನು ಮಾಡಿದರು, ಒಂದಷ್ಟು ಪ್ರದೇಶಗಳನ್ನು ವಶಪಡಿಸ್ಕೊಂಡಿದ್ರು. ಮೈಸೂರು ಸಂಸ್ಥಾನದ ಮೇಲೂ ಕೂಡ ದಾಳಿಯನ್ನು ಮಾಡಿದರು, ಶ್ರೀರಂಗಪಟ್ಟಣಕ್ಕೆ ಮುತ್ತಿಗೆಯನ್ನು ಹಾಕಿದರು. ಆಗ ಮೈಸೂರಲ್ಲಿ ಎರಡನೇ ಕೃಷ್ಣರಾಜ ಒಡೆಯರವರ ಅಧಿಕಾರ ನಡೀತಾ ಇತ್ತಂತೆ. ಆ ಟೈಮ್ನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇವರು ಮುತ್ತಿಗೆ ಹಾಕಿದಾಗ ಇವರ ಸೇನೆ ಒಳಗೇ ಒಂದಷ್ಟು ಕಾಯಿಲೆಗಳ ಸ್ಫೋಟ ಆಗಿ, ಆಗ ಏನು ಕಾಯಿಲೆ ಇತ್ತು ಅಂತ ಯಾರಿಗೂ ಕೂಡ ಐಡಿಯಾ ಇರಲಿಲ್ಲ. ಜಸ್ಟ್ ಒಂದು ಎಪಿಡೆಮಿಕ್ ಅಂತ ಗುರುತಿಸಲಾಗಿದೆ ಇತಿಹಾಸದಲ್ಲಿ. ಒಂದು ಎಲ್ರಿಗೂ ಮಹಾಮಾರಿ ಬಂತು, ಆಗ ಅವರಲ್ಲಿಂದ ವಾಪಸ್ ಬರಬೇಕಾಯಿತು. ಆವಾಗಿನ್ನೂ ಕೂಡ ಮೈಸೂರಲ್ಲಿ ಹೈದರ್ ಅಲಿ, ಟಿಪ್ಪು ಅವರ ಆಳ್ವಿಕೆ ಎಲ್ಲ ಶುರುವಾಗಿರಲಿಲ್ಲ. ಇದು 1660 ಮುಂಚೆ ಹೇಳ್ತಿರೋದು ನಾವು. ಬಹುಶಃ ಅವ್ರಿಗೆ ಅವಾಗ ಗೊತ್ತಿರಲಿಲ್ಲ ಅನಿಸುತ್ತೆ, ಮುಂದೊಂದು 100 ವರ್ಷಗಳ ಬಳಿಕ 1763 ಹೊತ್ತಿಗೆ ಅಲ್ಲಿನ ಹೈದರ್ ಅಲಿ ಅನ್ನುವಂಥ ಒಬ್ಬ ರಾಜ ಬಂದು ದಾಳಿ ಮಾಡಿ ಇದೆಲ್ಲವನ್ನು ಕೂಡ ವಶಪಡಿಸ್ಕೊಂಡು ಈ ಕೆಳದಿಯನ್ನು ವಶಪಡಿಸ್ಕೊಂಡು ಮೈಸೂರು ಸಂಸ್ಥಾನಕ್ಕೆ ಸೇರಿಸ್ತಾರೆ ಅಂತ. ನೀವೀಗ ದೇಗುಲದ ಗೋಪುರವನ್ನು ನೋಡ್ತಾ ಇದ್ದೀರಿ, ಅಲ್ಲೂ ಕೂಡ ಕಲಾ ಶ್ರೀಮಂತಿಕೆ ಎದ್ದು ಕಾಣುತ್ತೆ. ಎರಡೆರಡು ಗೋಪುರ ಇದೆ ಇಲ್ಲಿ, ಒಂದು ರಾಮೇಶ್ವರ ದೇವಸ್ಥಾನದ ಮೇಲ್ಭಾಗದ ಗೋಪುರ, ಮತ್ತೊಂದು ಪಕ್ಕದ ವೀರಭದ್ರ ದೇಗುಲದ ಮೇಲಿನ ಗೋಪುರ, ಎರಡು ಕೂಡ ನೀವಿಲ್ಲಿ ನೋಡ್ಬೋದು. ಅದರ ಮೇಲೆ ಲೋಹದ ಕಳಶ ಇದೆ. ಸ್ನೇಹಿತರೆ, ನಾವೀಗ ಕೆಳದಿ ರಾಮೇಶ್ವರ ದೇಗುಲದ ಒಳಭಾಗದಲ್ಲಿದ್ದೀವಿ, ಟೆಂಪಲ್ನ ಒಳಗಿದ್ದೀವಿ. ನೋಡಿ, ನಿಮಗೆ ಎಲ್ಲಿ ನೋಡಿದ್ರೂ ಕೂಡ ನಿಮಗೆ ದಕ್ಷಿಣ ಭಾರತದ ವಾಸ್ತು ಶೈಲಿಯ ಶ್ರೀಮಂತಿಕೆ ಕಾಣುತ್ತೆ. ಸಂಪೂರ್ಣವಾಗಿ ಈ ಒಳಭಾಗದ ಏನು ದೇವಸ್ಥಾನದ ಭಾಗ ಇದೆ, ಹೊರಗಡೆ ಆಮೇಲೆ ಬೇರೆ ರೀತಿಯಲ್ಲಿ ಕಟ್ಟದಂತಹ ಕಾಂಕ್ರೀಟು, ಹಾಗೆ ಮೇಲೆ ಹಂಚಿನ ಚಾವಣಿ ಇರುವಂಥ ಕಟ್ಟಡ ನೀವು ಆರಂಭದಲ್ಲಿ ನೋಡಿದ್ರಲ್ಲ, ಅದು ಸುತ್ತ ಇದೆ. ಆದರೆ ಒಳಗೆ ಇರುವಂಥ ಈ ಮುಖ್ಯ ದೇವಸ್ಥಾನದ ಭಾಗ ಇದೆಯಲ್ಲ, ನೋಡಿ ನೀವು ಯಾವುದೇ ಕಡೆ ನೋಡಿ ಸಂಪೂರ್ಣವಾಗಿ ಕಲ್ಲಿಂದ ಮಾಡಿದ್ದಾರೆ. ಮತ್ತು ಆ ವಾಸ್ತುಶಿಲ್ಪ ಮತ್ತು ಆ ಕೆತ್ತನೆ ನಿಮಗೆ ಕಲ್ಲಲ್ಲಿ ಕಾಣುತ್ತೆ. ನಿಮಗೆ ಇಲ್ಲಿ ಮುಖ್ಯವಾಗಿ ದುರ್ಗಾಂಬ ದೇವರಿದ್ದಾರೆ ಫಸ್ಟಿಗೆ, ಅದಾದ ನಂತರ ನಿಮಗೆ ಈ ಕಡೆ ಬಂದರೆ ರಾಮೇಶ್ವರ ದೇವರಿದ್ದಾರೆ ಇಲ್ಲಿ. ಇದು ದೇವಸ್ಥಾನದ ಹೆಸರು ಕೂಡ ರಾಮೇಶ್ವರ ದೇವಸ್ಥಾನ ಅಂತ. ಡೈಲಿ ಇಲ್ಲಿ ಪೂಜೆ ನಡೆಯುತ್ತೆ. ಸದ್ಯಕ್ಕೆ ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇದರ ನಿರ್ವಹಣೆಯನ್ನು ಮಾಡ್ತಾ ಇದೆ, ASI. ಇಲ್ಲಿ ಮಹಾಗಣಪತಿ ದೇವರಿದ್ದಾರೆ. ಎರಡು ಮೆಟ್ಟಿಲು ಇಳಿದು ಕೆಳಭಾಗಕ್ಕೆ ಬಂದರೆ ನಾವು ಇಲ್ಲಿ ವೀರಭದ್ರ ದೇವರಿದ್ದಾರೆ. ಇಲ್ಲಿ ಬಾಗಿಲನ್ನು ಹಾಕಿದ್ದಾರೆ, ನಾವು ಹತ್ತಿರ ಹೋಗಿ ನೋಡ್ಬೋದು. ಒಳಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಪರ್ಮಿಷನ್ ಇಲ್ಲದೆ ಒಳಗೆ ಹೋಗೋಕ್ಕಿಲ್ಲ, ಬೀಗ ಕೂಡ ಹಾಕಿದ್ದಾರೆ. ನಾವು ಮೇಲೆ ಬಂದು ನಿಮಗೆ ಇದನ್ನು ತೋರಿಸ್ಬೋದು, ಹೊರಗಿನಿಂದನೇ ತೋರಿಸ್ಬೋದು ಅಷ್ಟೇ. ಹಾಗೆ ಹೊರಭಾಗಕ್ಕೆ ಬಂದರೆ ಬಲಭಾಗದಲ್ಲಿ ಆ ಕಡೆ ಅಲ್ಲಿ ನೋಡಿ, ಅದು ಉಗ್ರ ನರಸಿಂಹ ಅಂತ ಇಲ್ಲಿ ಕೆಲಸ ಮಾಡೋರೊಬ್ಬರು ನಮಗೆ ಹೇಳಿದ್ರು, ಅದು ಉಗ್ರ ನರಸಿಂಹ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಸೈಡಲ್ಲಿರೋದು ಈ ಕಡೆ, ಅದು ದಕ್ಷ ಅಂತ ಹೇಳಿದ್ರು. ಕೈ ಮುಗಿದು ನಿಂತಿರೋ ದಕ್ಷರನ್ನು ಕೂಡ ನೀವಿಲ್ಲಿ ನೋಡ್ಬೋದಾಗಿದೆ. ಇದರ ಮೇಲ್ಛಾವಣಿನ ಕೂಡ ನೋಡಿ, ಎಲ್ಲ ಕಡೆ ನಿಮಗೆ ಡಿಸೈನ್ ಮಾಡಿರೋದು ಕಾಣುತ್ತೆ, ಬೇರೆ ಬೇರೆ ರೀತಿಯ ವಿನ್ಯಾಸಗಳನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ.
ಇಲ್ಲಿ ಕಮಲದ ಹೂವಿನ ವಿನ್ಯಾಸ ಇದೆ, ಅಕ್ಕಪಕ್ಕದಲ್ಲೂ ಕೂಡ ಬೇರೆ ಬೇರೆ ವಿನ್ಯಾಸ ಇದೆ ನೋಡಿ. ಇಲ್ಲಿ ಇಲ್ಲೂ ಕೂಡ ಅಷ್ಟೇ. ಇದು ರಥ ಅನಿಸುತ್ತೆ, ಇದು ರಥನೋ ಅಥವಾ ಬೇರೆ ಬೇರೆ ಗುಡಿಗಳ ವಿನ್ಯಾಸನೋ ಗೊತ್ತಾಗ್ತಾ ಇಲ್ಲ, ಹಾಗೆ ಕಾಣುತ್ತೆ. ಇದು ರಥದ ರೀತಿ ಕಾಣಿಸ್ತಾ ಇದೆ, ಇದು ಅಥವಾ ಗುಡಿ ರೀತಿ ಅಂತ ನಂಬ್ಕೋಬೋದು. ಅದರ ವಿನ್ಯಾಸಗಳು ಕೂಡ ಇದೆ. ಹಾಗೆ ಇಲ್ಲಿ ಕೆಳಭಾಗದಲ್ಲಿ ಆನೆಗಳ ಚಿತ್ರಣವನ್ನು ತೋರಿಸಲಾಗಿದೆ. ಆನೆ ಸಿಂಹ ಅನಿಸುತ್ತೆ, ಅವುಗಳ ಚಿತ್ರಣವನ್ನು ತೋರಿಸಲಾಗಿದೆ ಕಲ್ಲುಗಳಲ್ಲೇ. ಹಾಗೆ ಇಲ್ಲೂ ಕೂಡ ಅಷ್ಟೇ. ಇಲ್ಲೂ ಕೂಡ ಅಷ್ಟೇ, ಸುತ್ತಲೂ ಸಿಂಹಗಳು ನಿಂತಿರೋ ರೀತಿಯಲ್ಲಿ ಕಲ್ಲುಗಳಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಎಷ್ಟು ಎಕ್ಸ್ಪ್ಲೇನ್ ಮಾಡೋದು, ಯಾಕಂದರೆ ಪ್ರತಿ ಇಂಚ್ ಇಂಚಲ್ಲೂ ಕೂಡ ನಿಮಗೆ ಇಲ್ಲಿ ಅವರ ಶಿಲ್ಪಕಲೆಯ ಶ್ರೀಮಂತಿಕೆ ಎದ್ದು ಕಾಣುತ್ತೆ. ಎಷ್ಟು ಕೆಳದಿಯ ಅರಸರಿಗೆ ಎಷ್ಟು ಆಸಕ್ತಿ ಇತ್ತು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಅನ್ನೋದು ಕೂಡ ನಮಗೆ ಇಲ್ಲಿ ಗೊತ್ತಾಗುತ್ತೆ. ಮೇಲೆ ಹೋದರೆ ಇಲ್ಲೂ ಕೂಡ ಒಂದು ನಿಮಗೆ ಕಮಲ ಕಾಣುತ್ತೆ. ಕಮಲದ ಮಧ್ಯಭಾಗದಲ್ಲಿ ಕರೆಕ್ಟಾಗಿ ಗಮನ ಕೊಟ್ಟು ನೋಡಿ, ಬಾಳೆಗೊನೆ ಅದನ್ನು ರೌಂಡಾಗಿ ಜೋಡಿಸಿರೋ ಥರ ಮಾಡಿದರು. ಒಂದು ಪೀಸ್ ಕಟ್ಟಾಗಿ ಬಿದ್ದು ಹೋಗಿದೆ, ಮಧ್ಯದಲ್ಲಿ ಏನಕ್ಕೋ ಅದು ಕಟ್ಟಾಗಿದೆ ಏನಕ್ಕಂತ ಗೊತ್ತಿಲ್ಲ. ಸುಮಾರು 400-500 ವರ್ಷ ಹಳೆಯದಲ್ಲವ ಇದು, ಹಾಗಾಗಿ ಆಗಿರ್ಬೋದು. ಮಧ್ಯದಲ್ಲಿ ಕಟ್ಟಾಗಿದೆ, ಒಂದು ಪೀಸ್ ಬಿದ್ದಿದೆ, ಉಳಿದಿದ್ದು ಹಾಗೇ ಇದೆ ನೋಡಿ. ಬಾಳೆಹಣ್ಣಿನ ರಚನೆಯನ್ನು ಅಲ್ಲಿ ಮಾಡಿದ್ದಾರೆ. ಹಾಗೆ ಮಧ್ಯಕ್ಕೆ ಬಂದರೆ ಕೆಳದಿ ಅರಸರ ಲಾಂಛನ ಆಗಿರೋ ಕರ್ನಾಟಕ ರಾಜ್ಯ ಸರ್ಕಾರದ ಲಾಂಛನದಲ್ಲೂ ಕೂಡ ಕಾಣುತ್ತೆ ನಿಮಗೆ ಗಂಡಬೇರುಂಡ. ಇಲ್ಲೂ ಕೂಡ ಇದೆ ನೋಡಿ, ಗಂಡಬೇರುಂಡ ಲಾಂಛನವನ್ನು ನೀವಿಲ್ಲಿ ನೋಡಬಹುದಾಗಿದೆ. ಎರಡು ತಲೆಯ ಮೈಥಾಲಾಜಿಕಲ್ ಪಕ್ಷಿ ಇದೆಯಲ್ಲ, ಅದು ನೀವಿಲ್ಲಿ ಗಮನಿಸಬಹುದು. ಹಾಗೆ ಮುಂದಕ್ಕೆ ಹೋದರೆ ಇಲ್ಲಿ ನವಗ್ರಹಗಳ ಚಿತ್ರಣವನ್ನು ಕೂಡ ಮಾಡಲಾಗಿದೆ. ಒಂದೊಂದು ಅಲ್ಲಿ 1, 2, 3, 1, 2, 3, 1, 2, 3 ಊಟ 3, 3, 3, 6+3, 9 ಇದೆಯಲ್ಲ, ಇದು ನವಗ್ರಹಗಳನ್ನು ಪ್ರತಿನಿಧಿಸುತ್ತೆ ಅಂತ ಕೂಡ ಹೇಳಿದ್ರು ನಮಗೆ ಇಲ್ಲಿದ್ದಂಥವರು. ಮತ್ತು ಅದರ ಎರಡೂ ಭಾಗದಲ್ಲಿ, ಅದರ ಬಲ ಮತ್ತು ಎಡಭಾಗದಲ್ಲಿರೋದು ನಾಗಮಂಡಲ, ಅದನ್ನು ಕೂಡ ನೀಟಾಗಿ ಕಲ್ಲಲ್ಲಿ ಚಿತ್ರಣ ಮಾಡಲಾಗಿದೆ, ಅದನ್ನು ಕೂಡ ಗಮನಿಸಬಹುದು. ಇದು ನೀವು ವೈಡ್ ವ್ಯೂ ನೋಡ್ತಾ ಇರೋದು ಕೆಳದಿ ರಾಮೇಶ್ವರ ದೇವಸ್ಥಾನದ ವೀರಭದ್ರ ದೇವರ ಗುಡಿಯಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಇದು ಹೇಗೆ ಕಾಣುತ್ತೆ ಮುಂದಿನಿಂದ ಬಂದು ನಿಂತು ನೋಡಿದಾಗ ಅನ್ನೋದನ್ನು, ಎಲ್ಲವೂ ಕೂಡ ಕಲ್ಲು, ಸಂಪೂರ್ಣವಾಗಿ ಕಲ್ಲಿನಿಂದಲೇ ಮಾಡಿರೋದು. ಅದು ಕೆಲವೊಂದು ಕಲ್ಲು ಕೆಂಪು ಕಲ್ಲಿನಿಂದ ಮಾಡಲಾಗಿದೆ, ಹಾಗಾಗಿ ನಿಮಗೆ ಡಿಫ್ರೆಂಟ್ ಕಲರಲ್ಲಿ ಕಾಣುತ್ತೆ. ಇಲ್ಲಿ ಇಲ್ಲೊಂದು ಶಿಲಾಶಾಸನ ಇದೆ. ಅಗೇನ್ ಇಲ್ಲೂ ಕೂಡ ಯಾವುದೇ ಬರವಣಿಗೆ ಇಲ್ಲ, ಇಲ್ಲಿ ಆಕೃತಿಗಳಿದೆ ಅಷ್ಟೇ. ಇಲ್ಲೊಂದು ಶಿವಲಿಂಗ ಇದೆ, ಪ್ರಾಣಿಗಳಿವೆ, ಮನುಷ್ಯರಿದ್ದಾರೆ, ಆಕೃತಿಗಳಿವೆ ಅಷ್ಟೇ. ಪಕ್ಕದಲ್ಲಿ ಇನ್ನೊಂದು ಚಿಕ್ಕದಿದೆ, ಅದರಲ್ಲೂ ಕೂಡ ಶಿವಲಿಂಗ ಇದೆ. ಯಾವುದೇ ಬರಹಗಳಿಲ್ಲ, ಎಲ್ಲೂ ಕೂಡ ನಿಮಗೆ ಇವ್ರ ಕಾಲದಲ್ಲಾಯಿತು, ಇವ್ರು ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಗ್ರೇಟು ಹಾಗೆ ಹೀಗೆ ಅವ್ರನ್ನವ್ರು ಎಲ್ಲೂ ಕೂಡ ಇಲ್ಲಿ ಹೊಗಳ್ಕೊಂಡು ಯಾವುದೇ ಬರಹಗಳನ್ನು ಬರೆಸಿಲ್ಲ. ಒಟ್ಟು ಎರಡು ಬಾವಿ ಇದೆ, ಇದೊಂದು ಬಾವಿ, ಇನ್ನೊಂದು ಆ ಕಡೆ ಸೈಡ್ ಇದೆ. ಇದರಲ್ಲಿ ನೀರಿದೆಯಾ? ಎಸ್, ಇದರಲ್ಲೂ ಕೂಡ ನೀರಿದೆ. ಇದು ಜಮ್ಮಿಟ್ಟಿಗೆಯಲ್ಲಿ ಇದರ ಚೌಕಟ್ಟನ್ನು ಕಟ್ಟಿದ್ದಾರೆ ನೋಡಿ, ಈ ಥರ ಜಮ್ಮಿಟ್ಟಿಗೆ ಅಂತ ಹೇಳ್ತಾರೆ ಈಟಿಗೆಗೆ, ಇದರಲ್ಲಿ ಕಟ್ಟಿದ್ದಾರೆ. ಆ ಕಡೆ ಸಂಪೂರ್ಣ ಕಲ್ಲಿನ ಬಾವಿ ಇದೆ. ಇನ್ನೊಂದು ಕಡೆ ನೀವು ಗಮನಿಸ್ಬೋದು, ಇದು ಸ್ತಂಭ ಆ ಕಡೆಗಿದೆ, ಅಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಅದು ಇನ್ನೊಂದು ಬಾವಿ, ಸಂಪೂರ್ಣ ಕಲ್ಲಿನ ಬಾವಿ ಅದು. ಅದರಲ್ಲೂ ಕೂಡ ನೀರಿದೆ, ನಾವು ಆಗಲೇ ನೋಡಿದ್ವಿ, ನಿಮಗೆ ತೋರಿಸ್ತೀವಿ ಅದನ್ನು. ನೋಡಿ, ಒಂದು ತುಳಸಿ ಕಟ್ಟೆ ಇದೆ, ಕಲ್ಲಿನ ತುಳಸಿ ಕಟ್ಟೆ. ಅದರ ಮುಂದೆ ಒಂದು ಬಾವಿ ಇದೆ, ಈ ಬಾವಿಯಲ್ಲೂ ಕೂಡ ನೀರಿದೆ ಈ ಕಡೆಯಿಂದ. ಇವಾಗಲೂ ಕೂಡ ಬಾವಿಯಲ್ಲಿ ನೀರು ಸೇರ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ರಾಟೆ ಹಗ್ಗ ಇದೆ, ನೀವಿಲ್ಲಿ ಗಮನಿಸ್ಬೋದು. ಒಳಗೆ ಗಿಡ ಮರ ಎಲ್ಲ ಬಂದಿದೆ ಸಣ್ಣ ಪುಟ್ಟ, ಬಟ್ ನೀರಿದೆ. ಇವಾಗಲೂ ಕೂಡ ಯೂಸ್ ಮಾಡ್ತಿದ್ದಾರೆ ಅದರ ನೀರನ್ನು. ಮೇಲೆ ರಾಟೆ ಹಾಕಿರುವಂಥ ಮರದ ಕಂಬ ಇದೆಯಲ್ಲ, ಇದು ಕಾಲಕಾಲಕ್ಕೆ ರಿಪ್ಲೇಸ್ ಮಾಡ್ತಾರೆ ಅಂತ ಕಾಣುತ್ತೆ. ನೀವು ಅಲ್ಲೂ ಕೂಡ ಗಮನಿಸ್ಬೋದು, ಸಾಕಷ್ಟು ಹಳೆಯ ಮರ ಅದು, ಒಂದಷ್ಟು ಶಿಥಿಲ ಆಗ್ತಾ ಬಂದಿದೆ, ಬಟ್ ಇನ್ನೂ ಗಟ್ಟಿ ಇದೆ. ಅದರ ಮೇಲಕ್ಕೆ ರಾಟೆಯ ಕಬ್ಬಿಣವನ್ನು ಕೂರಿಸಲಾಗಿದೆ. ಏನೋ ಇದು ವಾಸ್ತು ಪುರುಷ, ಯಾವುದೇ ಕಟ್ಟಡ ಅಥವಾ ಯಾವುದೇ ನಿರ್ಮಾಣ ಸರಿಯಾಗಿರಬೇಕು ಅಂತ ಹೇಳಿದ್ರೆ, ಯಾವುದೇ ಸಮಸ್ಯೆ ಆಗಬಾರ್ದು ನಂತರ ಬಿಲ್ಡಿಂಗಿಗೆ ಮತ್ತು ಒಳಗೆ ವಾಸ ಮಾಡೋರಿಗೆ ಅಂತ ಹೇಳಿದ್ರೆ,
ಅಥವಾ ಅದು ಶುಭವಾಗಿ ನಡೀಬೇಕು ಅಂತ ಹೇಳಿದ್ರೆ ಸನಾತನ ಸಂಸ್ಕೃತಿಯಲ್ಲಿ ಇದೆಯಲ್ಲ ವಾಸ್ತು ಪುರುಷರು ವಾಸ್ತು ದೇವತೆ ಅವರ ಆಶೀರ್ವಾದ ಮುಖ್ಯ ವಾಸ್ತುಶಾಸ್ತ್ರಕ್ಕೆ ಅನುಗುಣವಾಗಿ ಮಾಡಬೇಕು ಅಂತ ಸೊ ಈ ಕೆಳದಿ ರಾಮೇಶ್ವರ ದೇವಸ್ಥಾನದ ಒಂದು ಭಾಗದಲ್ಲಿ ನಿಮಗೆ ವಾಸ್ತು ಪುರುಷರನ್ನು ಚಿತ್ರಣ ಮಾಡಲಾಗಿದೆ ನೀವು ಅದನ್ನು ನೋಡ್ಬೋದು ಇದು ದೇವಸ್ಥಾನದ ಪಕ್ಕದಲ್ಲೇ ಈ ಹೊರ ಆವರಣದ ಕಟ್ಟಡದಲ್ಲಿ ಒಂದು ಬರೀ ಈ ನಾಗರ ಕಲ್ಲು ಮತ್ತು ಶಿವಲಿಂಗಕ್ಕೆ ಸಂಬಂಧಪಟ್ಟ ಮ್ಯೂಸಿಯಂ ರೀತಿಯ ರಚನೆ ಇದೆ ನೀವು ಗಮನಿಸಬಹುದು ಪೂರ್ತಿ ಬೇರೆ ಬೇರೆ ಕಾಲಘಟ್ಟದಲ್ಲಿ ಸಿಕ್ಕ ನಾಗರ ಕಲ್ಲುಗಳನ್ನು ತಂದಿಲ್ಲಿ ಇರಿಸಲಾಗಿದೆ ಮಧ್ಯದಲ್ಲಿ ನಿಮಗೆ ಶಿವಲಿಂಗದ ರಚನೆ ನೋಡಿ ಬಹಳ ವಿಶೇಷ ಇದೆ ಶಿವಲಿಂಗ ಅದರ ಮೇಲೆ ಶಿವ ಪಾರ್ವತಿಯರನ್ನು ಶಿವಲಿಂಗದಲ್ಲಿ ಮೇಲ್ಭಾಗದ ರಚನೆ ಇರುತ್ತಲ್ಲ ಲಿಂಗದ ರಚನೆ ಇರುತ್ತಲ್ಲ ಅಲ್ಲಿ ಆ ಲಿಂಗದ ರಚನೆಯನ್ನು ಡಿಫ್ರೆಂಟಾಗಿ ತೋರಿಸಿದ್ದಾರೆ ಆ ಪೀಠದ ಮೇಲೆ ಲಿಂಗವನ್ನು ಶಿವ ಪಾರ್ವತಿಯರನ್ನು ಒಳಗೊಂಡಂತೆ ತೋರಿಸಿದ್ದಾರೆ ನೋಡಿ ಇದು ಪಕ್ಕದಲ್ಲೇ ಇರೋ ಪಾರ್ವತಿ ದೇವಿಯ ದೇವಸ್ಥಾನ ಸ್ನೇಹಿತರೆ ಇದು ವಿಶೇಷ ಏನು ಅಂದರೆ ಆ ಅರ್ಧ ಭಾಗ ಇದೆಯಲ್ಲ ಅದು ಕಲ್ಲಿನಿಂದ ನಿರ್ಮಾಣ ಆಗಿದೆ ಉಳಿದ ಅರ್ಧ ಭಾಗ ಮೇಲ್ನೋಟಕ್ಕೆ ನಿಮಗೆ ಮಾಮೂಲಿ ಇತ್ತೀಚೆಗೆ ಕಟ್ಟದಂಗೆ ಕಾಣುತ್ತೆ ಒಳಗೆ ಹೋದರೆ ನಿಮಗೆ ಅಚ್ಚರಿಕಾಗಿದೆ ಯಾಕಂದರೆ ಸಂಪೂರ್ಣವಾಗಿ ಮರದಿಂದ ರಕ್ತ ಚಂದನದ ಮರದಿಂದ ಅದನ್ನು ನಿರ್ಮಾಣ ಮಾಡಿದ್ದಾರೆ ಒಳಭಾಗವನ್ನು ಅದ್ಭುತ ಅದು ಬನ್ನಿ ತೋರಿಸ್ತೀವಿ ನಿಮಗೆ ಚಂಪಕ ಸರಸುಲು ಮಧ್ಯದಲ್ಲಿ ನೋಡಿ ಇದೆಲ್ಲ ಹಳೆ ಕಾಲದ ಇಟ್ಟಿಗೆ ಮತ್ತು ಹಂಚುಗಳು ಹಳೆ ಕಾಲ ಡಂಬಲ್ಸ್ ಒಂದು ಕಾರ್ಡ್ನಲ್ಲಿ ಸಿಡ್ಲು ಹೊಡೆದು ಪೀಸ್ ಪೀಸ್ ಆಗಿತ್ತು ಹಗಲ ಬಿಡಿ ಬಹಳ ಕಷ್ಟ ಜೇಮ್ಸ್ ಬಾಂಡ್ ಮೂವಿಲಿ ಇವಾಗೆಲ್ಲ ಈ ತರದ ಕಾಪಿ ಮಾಡಕ್ಕೆ ಶುರು ಮಾಡಿದ್ದಾರೆ ನಮ್ಮ ಸರಂ ವಿಶ್ವೇಶ್ವರ ಇದ್ರಲ್ಲ ಅವ್ರ ಸ್ವಂತ ಹ್ಯಾಂಡ್ ರೈಟರ್ ಲೆಟರ್ ಜೇಬಲ್ಲಿ ಹಿಡ್ಕೊಂಡ್ರೆ ಹುಡುಕೋದು ಸಣ್ಣ ಇದೆ ನಾಣ್ಯ ಮತ್ತೆ ಇದು ತಾಟಿನಿಂಗ್ ಅಂತ ಬರ್ತಲ್ಲ ಆ ಮರದ ಎಲೆ